ದೇವದಾಸಿ ಮಣಿಯಾಗ ದೇವರ ಹೇಳೋದು ನಡೀತು. ಎಂತ ಆಕಾರೋತು ಕಾಲಿಗೆ ಎಂತದ ಬಂತು, ಅಂತಾದ ಹೋಗಿ ಇಂತಾದ ಬಂತು, ಇಂತಾದವಾದ ಮ್ಯಾಲೆ ಮುಂದೆ ಏನು ಐತು. ಬೀಳಿಗೆ ಬಿದ್ರಿಸಿದ್ದಪ್ಪಣ್ಣ ಕವಿತಾ ಬಾಳ ನೀಟು, ಗರಿಸಿನಾಗ ಬಡದಂಗ ಕೆಬ್ಬನ್ನ ಗೂಟು. ಎಂತ ಆಕಾರೋತು ಕಾಲು ಎಂತದ ಬಂತು ಅಂತ ಕಾಲ. ಬರೇ ನಮ್ಮ ಹೆಣ್ಮಕ್ಳು ಬರೀ ಎಂತದ್ರಿ ಗಂಡನ ಹೆಸರು ಹೇಳ್ತಾರ ಅವ್ರು. ಏನ್ ಚಂದ, ಕಾಲಾಗ ಪಿಲ್ಲೆ ಉಡಿಯಾಗ ಪಲ್ಲೆ, ಕಾಲಾಗ ಪಿಲ್ಲೆ ಉಡಿಯಾಗ ಪಲ್ಲೆ, ಅವ ಅಲ್ಲೇ ನಾ ಇಲ್ಲೇ. ಇದು ಗಂಡನ ಹೆಸರು. ಹೊಳಿ ಹಚ್ಚಿಕ್ ಅವರು, ಹೊಳಿ ಹಚ್ಚಿಕ್ ನಾನು. ತೆಳಗೆ ಇಳಿಲಿಲ್ಲ, ಮಾರಿ ತೊಳಿಲಿಲ್ಲ, ನನ್ನ ಗಂಡು ನಡೆಯಲಿ ನನಗೆ ತಿಳಿಲಿಲ್ಲ. ಮತ್ತೆ ಇವಳು ಗಂಡವಾಗ ಏನವ ಬಾಗಿಲಿಗೆ ಹಾಕೋದು ಕೀಲಿ, ಹೆಣ್ಣಿನ ಮುಡಿಗೆ ಮುಡಿಸೋದು ಹೂವಿನ ಮಾಲಿ. ನನ್ನ ಹೆಸರು ಕೇಳಕ್ಕೆ ಬರ್ತಾವ ಹಗಲೆಲ್ಲ ಹುಚ್ಚಿಪಿಯಾಲಿ. ಇವ ನಮ್ಮ ಹೆಸರು ಹೇಳೋರು, ಆ ತಾಯಿಗಳು ಒಡಪ ಇಟ್ಟು ಹೇಳೋರು ಹಂಗೆ ಇದ್ರು, ಕೇಳೋರು ಹಂಗೆ. ಯಾವ ಹೆಸರು ಬರ್ತೈತ್ರಿ, ಅವ್ರು ಬರ್ತೈತಿ ಹೆಸರು ಅವ್ರಿಗೆ ಓದಾಕ ಬರಬಾರ್ದು. ಇಂಥ ಸಾಲಿ ಕಲ್ತವ್ರು ಬಂದಾರ. ಸಾಲಿ ಕಲ್ತವ್ರ ಕಲ್ತು ಏನೂ ಎಲ್ಲೋ ಇಲ್ಲ. ಕರೇ ಗಟ್ಟಿ ಅಂದ್ರೆ ಜಾನಪದವ್ರ ಹತ್ತಲೆ, ಕಲೀಲಾರ್ದು ಹೆಬ್ಬಟ್ಟಿನವ್ರು ಇದ್ರಲ್ಲ ಅವ್ರ ಹತ್ತಲೆ ಗಟ್ಟಿ ಪದ ಅದಾವ. ನೋಡ್ರಿ ನೀವು ಎಂತಿಂಥ ಪದಗಳು. ಪುಂಡಿಯ ಯಾವ್ದ ತುಂಬಿದ ಹೊಳೆ ಅದಲ್ಲ, ಎಂಥ ಪದ. ಕಂಬಿಯ ಹೊತ್ತವನ ತಂಗಿಯೇನ ಹುಟ್ಟಾಳು, ಎಂಥ ಪದ ನೋಡು. ಕಂಬಿಯ ಹುಟ್ಟವನ ತಂಗಿಯೇನ ಹುಟ್ಟಾಳು, ನಿಂಬಿ ಪತ್ತಲದ ಜರ್ತಾರು, ನಿಂಬಿ ಪತ್ತಲದ ಜರ್ತಗಾರ ಉಟ್ಕೊಂಡ, ಕಂಬಿಗಾರೋತಿ ಬೆಳಗ್ಯಾರು. ಗುಂಡಗಡೆ ಮಾಡ್ಕೊಂಡ, ಗುಂಡನ ಮೇಲೆ ಏರ್ಕೊಂಡ, ಪರ್ವತಕ್ಕೆ ಹೋಗಿ ಬರುವುಣ ನನ್ನ ಗಂಡ, ಕೂಡಿ ಉಂಡ ಬ್ಯಾರಿ ಮಾಡಗುಣ. ಗುಂಡಗಡೆ ಮಾಡ್ಕೋಣ, ಗುಂಡ್ಯಾನ್ಯಾಗ ಏರ್ಕೋಣ, ಸಿರಿಸೈಲ್ಗೆ ಹೋಗೋಣ. ಅಲ್ಲಿ ಗುಡಿಯಾಗ ನೀವು ಹತ್ತಟ್ಟೆ ನಾವು ಹತ್ತಟ್ಟೆ ಮಕ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಅನ್ನೋದಕ್ಕೆ ಗುಂಡ್ಗಡೆ ಮಾಡ್ಕೊಂಡ, ಗುಂಡ್ಯಾನ ಮೇಲೆ ಹೇರ್ಕೊಂಡ, ಶ್ರೀಶೈಲಕ್ಕೆ ಹೋಗಿ ಬರೋಣ. ಎಂಥ ಅದ್ಭುತ ಬಾ, ಎಂಥ ಅದ್ಭುತ. ಕಂಬಿಯ ಹೊತ್ತವನ ತಂಗಿಯೇನ ಹುಟ್ಟಾಳು, ನಿಂಬಿ ಪತ್ತಲದ ಜರ್ತಾರ, ನಿಂಬಿ ಪತ್ತಲದ ಜರ್ತಾರ ಉಟ್ಕೊಂಡ, ಕಂಬಿಗೆ ಆರೋತಿ ಬೆಳಗ್ಗೆ. ಹೆಂಗ್ರಿ ಅದ್ದ ಬಸವಣ್ಣ ಏನತ್ತಿ ಹೊಸ ಮಗಳ ನೀಲವ ಹಂತಿ ಪದಾರ ಹೇಳ್ತಿದ್ರಿ ಇವನ. ಬಸವಣ್ಣ ಏನತ್ತಿ ಹೊಸ ಮಗಳ ನೀಲವ, ಬಸರಾದ್ರ ಹೆಂಗ ನೆಡ್ದಾಳ, ಬಸರಾದ್ರ ಹೆಂಗ ನೆಡ್ದಾಳ ಆ ಬಾಲಿ, ಶಶಿ ಹೊದ್ದ ನೌಲ ಕುಣದಂಗ. ನೌಲ್ ಹೆಂಗೆ ಕುಣತತಿ, ಅವ್ರ ಕಲ್ಪನೆ ಎಂತ ಅದು. ಆ ನೌಲ್ ಆ ಶಶಿ ಗೋಧಿ ಹೊಲ್ದಾಗ ನೌಲ್ ಹೆಂಗೆ ಕುಣತತಿ ಅನ್ನೋದು ಅವರೆಲ್ಲ ಕಟ್ಕೊಂಡು ಜಾನಪದ್ದಾಗ ಅಂಥ ಶಕ್ತಿ ಐತಿ. ಈಗಿನವ್ರು ಏನೈತಿ, ಈಗ ಸಿನಿಮಾ ಮಾಡ್ತಾರೋ ಯಾವ ಹಿಂದಿನವ್ರ ಸಿನಿಮಾ ಎಂತ ಮಾಡ್ಯಾರ. ಇವತ್ತಿಗೂ ಸಾವಿತ್ರಿ ಸಿನಿಮಾ, ಹೇಮರೆಡ್ಡಿ ನಮ್ಮದು ನಾಟಕ ಮಾಡ್ತಾರ. ಎಂಥವು ಸಿನಿಮಾ ಎಂಥವು ಇವತ್ತಿಗೂ ಜೀವದವು. ರಾಜ್ಕುಮಾರ್ ಸಿನಿಮಾ ಮಾಡಿದ್ದು, ಯಾವ ಕಲ್ಯಾಣ್ ಕುಮಾರ್ ಮಾಡಿದ್ದು, ಉದಯ್ ಕುಮಾರ್ ಮಾಡಿದ್ದು, ಅವೆಲ್ಲ ಹಳಿ ಮಂದಿ ಕತಿ ಬರೆಯವ್ರು ಅಂಥವ್ರು ಇದ್ರು. ಆ ಕತಿ ಬರೆಯವ್ರು ಅಂಥವ್ರು ಇದ್ರು, ನಟನೆ ಮಾಡೋರು ಅಂಥವ್ರು ಇದ್ರು, ಆ ಸಿನಿಮಾ ತೆಗಿಯೋರು ಅಂಥವ್ರು ಇದ್ರು. ಅವತ್ತು ಅದನ್ನು ಬಿತ್ತವರು ಅಂಥದಿದ್ರು ನಮ್ಮ ಹಿರಿಯರು. ಯಾವ ವಿಗದಗೂ ಕವಿಗಳು ಇಲ್ಲಿ ಹುಟ್ಟತಾರು ಗಟ್ಟಿ, ಕೈಯಾಗ ಧರ್ಮ ಕಾಲಗ ಕರ್ಮ ತುಳುವ ತಾರು ಮೆಟ್ಟಿ, ಅಧಿಕಾರದ ಆಸೆಗೆ ಬಡದಾಡ್ತಾರೋ ದೇಶ ಆಳವರು, ದೇವರ ಸಲುವಾಗಿ ಭಕ್ತಿ ಮಾಡುತ್ತಾರೆ ಸಾಧು ಸಂತರು. ವೀರ ಸೂರರು ಬಡದಾಡ್ತಾರೋ ರಣರಂಗದ ಒಳಗ, ಶರಣರ ದಾಸರು ಮಾಡ್ಯರ ಜಳಕ ಜ್ಞಾನದ ಹೊಳೆಯಾಗ, ಶರಣರ ಮಾತಿನ ಒಳಗ ಹರಿದವು ಅಮೃತದ ಹೊಳೆಯ, ಎಂಥ ದಡ್ಡರು ಎದೆಯಾಗಿ ನಡೆದಂಗೆ ಬಿಡದಾರ ಬುದ್ಧಿ ಮಳೆಯ. ಶರಣರ ದಾಸರು ಕವಿಗಳ ಸಂತರು ದೇಶದ ಸಂಪತ್ತ, ಬೆಲೆಯ ಕಟ್ಟದ ಜಾತ ಮುತ್ತ ಅವರಾಡಿದ ಮಾತ. ಶರಣರ ದಾಸರು ಕವಿಗಳ ಸಂತರಿಗೆ ಆಡಿದವರು ನಿಂದಿ, ಮುಂದಿನ ಜನ್ಮಕ್ಕೆ ಆಗಿ ಹುಟ್ಟುತ್ತಾರ ಆ ಊರಿಗೆ ಹಂದಿ. ರತ್ನದ ಬೆಳಕಿನ ಒಳಗ ರಾತ್ರಿ ಮೇದಂಗೋ ಸರ್ಪ, ಶರಣರ ಸತ್ತಿಗೆ ನೆಳ್ಳಾಗ ಹಾರ್ತಾನ ಬೀಳಿಗೆ ಬಿದರಿಸಿದ್ದಪ್ಪ. ಯಾವ ವಿಗದಾಗೂ ಕವಿಗಳ ಇಲ್ಲಿ ಹುಟ್ಟತಾರ ಗಟ್ಟಿ, ಕೈಯಾಗ ಧರ್ಮ ಕಾಲಗ ಅಂತ. ಬೆಳೆದ ಹೆಮ್ಮರ ಆಗಲಿ ನಮ್ಮ ಚೆಲುವ ಕನ್ನಡ ನಾಡ, ಎಷ್ಟೋ ಮಂದಿ ಕವಿಗಳ ಹುಟ್ಟಿ ಬರೆದಿಟ್ಟರ ಹಾಡ. ಹೆಂಗ ವರ್ಣಿಸಿ ಹೇಳಲಿ ನಮ್ಮ ಕನ್ನಡದ ಬಣ್ಣ, ಉದಿಯಾಳಲೆ ಸೂರ್ಯ ಮೂಡುವಾಗ ಬಿದ್ದಂಗೋ ಕಿರಣ. ರಾತ್ರಿ ಆಳದಾಗ ಆಕಾಶದೊಳಗ ಮೂಡಿದಂಗ ಚಿಕ್ಕಿ, ಕನ್ನಡ ತಾಯಿನ ಹೊಗಳರ ಕವಿಗಳ ಪ್ರೀತಿ ಮಾಡದ ಗುಕ್ಕಿ. ಏಸೋ ಜನ್ಮಣ್ಣ ಹುಟ್ಟಿ ಬಂದರು ಕನ್ನಡ ನಾಡ ಇರಲಿ, ಪಂಪ ರನ್ನ ನನಗೆ ಕವಿಯ ಬರುವ ಹವ್ಯಾಸ ನನಗಿರಲಿ.
ಕನಕದಾಸರಂಗ ಹರಿಯ ನಾಮ ಒಂದು ಇರ್ಲಿ ನಾಲಿಗೆ ಮ್ಯಾಗ, ಕಟ್ಟಿದ ನುಡಿಯ ಗಟ್ಟಂಗ ಉಳಿಲೋ ಸರ್ವಜ್ಞನಂಗ, ಕಾಳಿದಾಸನಂಗ ಕಾವ್ಯವಾಣಿ ಬರ್ಲಿ ನನಗ ಮೂಡಿ, ಕನ್ನಡಮ್ಮನ ಕರುಣೆಯ ಕಣ್ಣ ಇರ್ಲಿ ನನ್ನ ಜೋಡಿ, ಕನ್ನಡ ಭೂಮಿ ವಿದ್ಯಾದ ಎಣ್ಣಿ ತುಂಬಿದಂತ ಪಣತಿ, ಜ್ಞಾನದ ಬತ್ತಿ ಕವಿಗಳಾತ್ಮದ ಬೆಳಗತಾವ ಜ್ಯೋತಿ, ಜ್ಞಾನದ ಬತ್ತಿ ಕವಿಗಳಾತ್ಮದ ಬೆಳಗತಾವ ಜ್ಯೋತಿ ಅಂತ ಹೇಳ್ತಾ ನಾನು ಇವತ್ತು ಈ ಊರಿಗೆ ಬರೋದು 5ನೇ ಸಲ. ಫಸ್ಟ್ ನಾ ಇಲ್ಲಿ ಬಂದಾಗ ಡಾಕ್ಟರ್ ಶ್ರೀರಾಮ್ ಇಟ್ಟಣ್ಣವ್ರನ್ನ ಇಲ್ಲಿ 2005ರಾಗ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷನ ಮಾಡಿದ್ರು. ಅವಾಗ ಬಂದಿದ್ದೀರಿ. ಮುಂದೆ ಒಬ್ಬ ಕಾಲೇಜಿಗೆ ಕರೆಸಿದ್ರು, ಮೊನ್ನೆ ಒಂದು ಭಾದರ್ಶಿಲ್ಲ ಅಂತ ಪುರಾಣಕ್ಕೆ ಕರೆಸಿದ್ರು. ಆದರೆ ನಾಡಿನ ತುಂಬ ಇಷ್ಟೆಲ್ಲ ಬೆಳೆಯಕ್ಕೆ ನಾ ಇಟ್ಟಣ್ಣವ್ರ ಸರ್ನ ಯಾವತ್ತು ಯಾಕೆ ನೆನೆಸ್ತೀನಿ ಅಂದರೆ, ನಾನು ಈ ಸಾಹಿತ್ಯ ಗೊತ್ತಿಲ್ಲ, ನಾ ಕವಿ ಹೇಳೋದು ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ. ನನ್ನ ಕರೆಸಿ ಈ ಕವಿ ಬಳಗದಾಗ ನಾನು ಕೂಡಿಸಿ ಇವತ್ತು ನಾಡಿನ ತುಂಬ ನನಗೆ ಅಡ್ಡಾಡಕ್ಕೆ ಅವಕಾಶ ಮಾಡಿಕೊಟ್ರು, ನೀರಾಗಿ ಈಸೋದು ಹೆಂಗೆ ಅನ್ನೋದು ಕಲಿಸ್ಕೊಟ್ರು. ಆ ಇಟ್ಟಣ್ಣವ್ರ ಸರ್ನ ತಮ್ಮೆಲ್ಲರ ಪರವಾಗಿ ಇವತ್ತು ಒಂದು ಅವ್ನು ನೆನೆಸ್ತೀನಿ. ಯಾಕಂದರೆ ಆದವ್ರನ್ನ 6 ತಾಸು ರಾತ್ರಿ ನಡಿಬೇಕಂತ. ಮತ್ತು ನನ್ನ ಕನ್ನಡಿಗರು ಹೆಂಗಂದ್ರೆ ನನ್ನೆಲ್ಲ ಎತ್ಕೊಂಡ್ಬಿಟ್ರು. ನಾ ಏನು ಗೊತ್ತಿಲ್ಲ, ನಾನು ಸುಮ್ಮ ಗಳೆ ಹೊಡ್ಯಾವ ಹೆಂಗೆ ಬಂದಂಗೆ ಹಾಡ್ಕೊತ ಬಂದೀನಿ. ಒಳ್ಳೆಯವರು ಹಾದ್ರಪ್ಪ ಇಲ್ಲಿ ಉಳ್ಳಾಡಿ, ಕಲ್ಯಾಣ ದೇವ್ರನ್ನ ನೀವ್ಯಾಕೆ ಹಿಂಗೆ ಅಳ್ತೀರಿ ಕಾಯ್ಬೇಡಿ, ರಾಜರಾಜರು ಬಡ್ದಾಡಿ ಸತ್ರು ಕತ್ತಿ ಹಿಡ್ಕೊಂಡ, ತುಡುಗರ್ ಕೂಡಿ ತಿಂದ್ರು ಹಾದಿ ಬಡ್ಕೊಂಡ, ಗಡ್ಡ ಬಿಟ್ಟ ಗುಡ್ದ ಕುಂತ ಮಾಡ್ಯಾರ ಜಪತಾಪ, ಅಂತಿಂತವ್ರು ಕಾಣದಂಗ ಹೋಗ್ಯಾರ ಗಪ್ಚುಪ್ಪ, ಮಸೀದಿ ಮಂದಿರ ಗುಡಿಗಳ ಕಟ್ಟ್ಯಾರ ಮನಸ್ಸಿಗೆ ಬ್ಯಾಸರಿಲ್ದ, ಕುರಾನ್ ಬೈಬಲ್ ಬರೋದಾರ ಕಣ್ಣಿಗೆ ನಿದ್ದಿಲ್ದ, ನಮ್ಮ ಜಾತಿ ಹೆಚ್ಚೋ ನಿಮ್ಮ ಜಾತಿ ಹೆಚ್ಚೋ ಜಾತಿಯ ಹುಚ್ಚ, ಎಲ್ಲರನ್ನೂ ಸುಡಾಕ ಹತ್ತಿ ಬಟ್ಟಿಯ ಕಿಚ್ಚ, ಒಂದೇ ಮಣಿಯ ಅಂಗಳದಾಗ ಕೂಡಿ ಆಡೂನು, ಜಾತಿ ಭೇದದ ಬೇಲಿ ದಾಟಿ ಬಾಳಿ ಬದುಕೂನು. ಎಷ್ಟು ಈ ಸಾಹಿತ್ಯನ ಎಷ್ಟು ಕುಡಿದ್ರು ಸಾಕಿಲ್ಲ, ಎಷ್ಟು ಉಂಡ್ರು ಸಾಕಿಲ್ಲ. ಎಷ್ಟೊಂದು ಪುಸ್ತಕ ಬರೆದಿಟ್ಟೋಗ್ಯಾರ, ಅವನು ಓದುವಂಥ ಬಣ್ಮಿನ ಒಟ್ಟೋಗ್ಯಾರ. ಆದರೂ ಮತ್ತೆ ಹಂಗೆ ಹೊಸ ಮಂದಿ ಶಬ್ದಗಳನ್ನು ಹುಡುಕಾಡಿ ಬರುತ್ತಾರ, ಕಥೆಗಳನ್ನು ಹುಡುಕಾಡಿ ಬರುತ್ತಾರ. ಎಲ್ಲ ಬರ್ಕೋತ ನನ್ನ ಕಲ್ಯಾಣದ ಶರಣರು ಆಗಿನ ಕಾಲಕ್ಕೆ ಎಲ್ಲ ಕಲ್ಯಾಣದ ಶರಣರು ಸರ್ವಜ್ಞ ಇವ್ರು ಎಲ್ಲರಿಗಿಂತಲೂ ಮೊದಲ ನನ್ನ ಜಾನಪದವ್ರು ಇದ್ರು. ಇವರೆಲ್ಲರಿಗಿಂತ ಮೊದಲು ಜಾನಪದವ್ರು ಇದ್ರು. ಆಮೇಲೆ ಇವ್ರು ಒಟ್ಟರು ಬಂದಾರ. ಆಮೇಲೆ ಅಂದ್ರೆ ಅವ್ರಿಗೆಲ್ಲ ಕಲಿಸಿದವ್ರ ಜಾನಪದವ್ರು. ಈ ಜಾನಪದದಿಂದ ಇದೆಲ್ಲ ಸಾಹಿತ್ಯ ಶಕ್ತಿ ಸಮ್ಮೇಳನ, ಆ ಜಾನಪದ ಶಕ್ತಿನ ಆವತ್ತು ಒಂದು ಶಕ್ತಿ ಕೊಟ್ಟು ಇವತ್ತು ನಾಡಿನ ತುಂಬ. ಅವಾಗ ಕಾಡವಾಡಿ ಮಂದಿ ರಾಮಾಯಣ ಮಹಾಭಾರತ ಬರೀ ಬಾಯಿಲೆ ಹೇಳ್ತಿದ್ರು. ಅವ್ರ ಬಾಯಿಲೆ ಕೇಳಿ ಇವ್ರು ಬರೆದು ಕೇಳಿ ಇಟ್ಟಾರ. ನಾ ಬರ್ದೇವ್ ನೀ ಬರ್ದೇವ್ ಎಟ್ಟೋಕೊಂಡು ಒಂದು ರಾಮಾಯಣ ಎಟ್ಟಾಗೈತೋ ಗೊತ್ತಿಲ್ಲ, ಒಂದು ಮಹಾಭಾರತ ಎಟ್ಟು ಬರ್ದಾರೋ ಗೊತ್ತಿಲ್ಲ. ಬಣ್ಮಿ ಒಟ್ಟ್ಯಾರ ರಾಮಾಯಣ ಒಂದು ಮಹಾಭಾರತ ಬರೀ ನಮ್ಮ ಮಂಜಾರ ನಮ್ಮ ರೈತರು ಒಂದು ಮಾತು ಹೇಳ್ಯಾರ, ಕಾಮ ಕಲ್ಲಿಗೆ ಸೋತ ಭೀಮಾ ಬಿಲ್ಲಿಗೆ ಸೋತ, ಭೀಮಾ ಬಿಲ್ಲಿಗೆ ಸೋತ, ರಾವಣ ಸೋತ ರಣದಾಗ ಧರ್ಮರಾಜ, ದ್ರೌಪದಿನ ಸೋತ ಪಗಡ್ಯ. ಮೂರು ಮಾತು ಕಲ್ಲ ಕಡಬ ಮಾಡಿ ಮುಳ್ಳ ಶಾವಿಗೆ ಮಾಡಿ ಬನ್ನಿ ಎಲೆಯ ಪತ್ರೋಳಿ ಮಾಡಿ ಉಂಡ ಪಾಂಡವ್ರು ಹೋಗ್ಯಾರ ವನವಾಸ. ಅಡವಿ ಯಾರಣದಾಗ ಸೀತವ್ವ ಹರಿದಾಳ, ತೊಳೆಯಾಕ ನೀರಿಲ್ಲ ಹನುಮಂತ, ನೆಲಗುತ್ತಿ ನೀರು ತೆಗದ ಅಂತವ್ರು ನೋಡ್ರಿ. ಅವ್ರ ಕಲ್ಪನೆ ಅಂತ ಅದು ನಮ್ಮ ಜಾನಪದವ್ರ ಅದ್ಭುತ. ಮತ್ತೆ ಈ ಡೊಳ್ಳಿನ ಪದ್ದವ್ ಹಂಗದ ನೋಡ್ರಿ. ನೀವು ಡೊಳ್ಳಿನ ಪದ್ದವ್ರು ಹೆಂಗದ, ಸುರುವಿಗಿನ ಮಣಿಮ ದರ್ಶನ ಒಂದೇ, ಸರ್ವ ಮಂಡಲಕ ಶರಣಾರ್ಥಿ ಒಂದೇ, ಗುರುವಿನ ಧ್ಯಾನ ಮಾಡುವುದೊಂದೇ, 7 ಕೋಟಿ ಜನರು ಸಭಾ ಕೂಡಿರಿಲಿ ಕೇಳು ಕಿವಿಯು ಒಂದೇ, ಬೆಳೆಯುವ ತಾಯಿಯ ಮಲಿಹಲ ಒಂದೇ, ತಿಳಿಯುವ ಸದ್ಗತಿ ದಾರಿಯು ಒಂದೇ, ಗುರುವಿನ ಮೂಲ ಮಂತ್ರ ಒಂದೇ, ದೇವರ ನಾಮ ನಾವು ಕೊಟ್ಟಿದ್ದರೇನು ಮಾಡು ಭಕ್ತಿ ಒಂದೇ, ಬಡವ ಬಲ್ಲವನ ಮರ್ಯಾದೆ ಒಂದೇ, ಸತ್ಯ ನಿತ್ಯ ನುಡು ನಾಲಿಗೆ ಒಂದೇ, ಬಲ್ಲವರಿಗೆಲ್ಲ ಕಾಣುವುದು ಒಂದೇ, ಸೂರ್ಯ ಪ್ರಕಾಶ ಬ್ರಹ್ಮಾಂಡ ತುಂಬ ಬೆಳಕು ಬೀಳುವುದೊಂದೇ, ಆದಿ ಅನಾದಿ ನಾದವು ಒಂದೇ, ತಂದಿ ಬಿಂದುನಲ್ಲಿ ಆಕಾರ ಒಂದೇ, ಆಕಾರದೊಳು ಆತ್ಮನು ತಾವು ಒಂದೇ, ನಂದು ನಿಂದು ಎಂಬ ಭೇದ ಬೆಳೆಸವ ತಿಳಿಸು ಜ್ಞಾನ ಒಂದೇ,
ಮರ ಬೆಳೆದರೇನು ಬಡ್ಡಿಯು ಒಂದೇ, ಹೂಕಾಯಿ ಬೀಜ ಇರುವುದು ಒಂದೇ, ಈ ನಡು ಎಲ್ಲ ನಂದು ನಿಂದೆ, ಅಂತ್ಯಕಾಲದಲ್ಲಿ ಸಂತಿ ಮಾಡಿಕೊಂಡ ಅಂಟ ಹೋಗುವುದೊಂದೇ, ಅಂತ್ಯಕಾಲದಲ್ಲಿ ಸಂತಿ ಮಾಡಿಕೊಂಡು ಅಂಟ ಹೋಗುವುದೊಂದೇ. ನಮ್ಮ ಜಾನಪದವರು ಗಜಾಸೂರನು ಗೌರಿಯ ಪುತ್ರ, ವಿದ್ಯಾ ಕೊಡುವ ವಿರತ್ವ, ವಿದ್ಯಾ ಕೊಡುವ ವಿರತ್ವ ನನ್ನ ಸಿದ್ಧೈ ವೀರೈ ದೇವರ. ಸಿದ್ಧರು ಯಾವಲ್ಲಿ ಹುಟ್ಟ್ಯಾರ ಕಾಣಿ, ರುದ್ರರು ಯಾವಲ್ಲಿ ಹುಟ್ಟ್ಯಾರು. ಸಿದ್ಧರು ಹುಟ್ಟ್ಯಾರ ಸಿಡಿಯಾನದಾಗ, ರುದ್ರರು ಹುಟ್ಟ್ಯಾರ ಭೂಮಿಯಾಗ. ವಿದ್ಯೆ ಯಾವಲ್ಲಿ ಹುಟ್ಟಿತು ಕಾಣಿ, ಬುದ್ಧಿ ಯಾವಲ್ಲಿ ಹುಟ್ಟಿತು. ವಿದ್ಯೆ ಬುದ್ಧಿಗಳು ಹುಟ್ಟ್ಯಾವ ತಮ್ಮ ಉಂಡಾಡಗೌಡನ ಮನೆಯಲ್ಲೇ. ಒಕ್ಕಲತನದ ರೀತಿ ಹುಟ್ಟಿತು ಮುದ್ದುಗೊಂಡನ ಬಡಿಯಲ್ಲಿ, ಒಕ್ಕಲತನದ ರೀತಿ ಹುಟ್ಟಿತು ಮುದ್ದುಗೊಂಡನ ಮಡಿಯಲ್ಲಿ ಅಂತ ನಮ್ಮ ಜಾನಪದದ ಶಕ್ತಿ ಭಾಳ ದೊಡ್ಡದೈತಿ. ಆ ಶಕ್ತಿಯನ್ನು ಯಾರಿಗೂ ಹಿಡಿದಿಟ್ಕೊಳಕ್ಕೆ ಬರೋದಿಲ್ಲ. ಈ ಸಮುದ್ರನ ಹಿಡಿದು ಹೆಂಗೆ ಇಟ್ಕೊಳಕ್ಕೆ ಬರೋದಿಲ್ಲ. ತುಂಬ ನಾವು ತುಂಬಿಕೊಂಡು ಕೊಡದಾಗ ಹಾಂ ಅಂತ ಹೇಳ್ತಾ ಇವತ್ತು ನಾ ಇನ್ನೂ ಭಾಳ ತಕ ಮಾತಾಡ್ಬೇಕಂತಿದ್ದೆವು. ಯಾಕಂದ್ರೆ ನಾವು ಭಾಳ ದಿನ ಬದುಕಬೇಕಂತಿರ್ತೇವೆ, ಆಯುಷ್ಯ ತಟಕ ಇರ್ತೈತಿ. ನಾವು ಭಾಳ ಉಣ್ಬೇಕಂತಿರ್ತೇವೆ, ಹೊಟ್ಟೆ ತಟಕ ಇರ್ತೈತಿ. ನಾವು ಭಾಳ ಉಣ್ಬೇಕಂತ ಹೊಟ್ಟೆ ತಟಕ ಇರ್ತೈತಿ. ನಾವು ಭಾಳ ದಿನ ಏನೇನೋ ಮಾಡ್ಬೇಕಂತಿರ್ತೀವಿ, ಆದ್ರೆ ನಮ್ಮ ಬದುಕು ಇಟ್ಟೇ ಇರ್ತೈತಿ. ಇದ್ದಾಗ ಶುದ್ಧ ಮಾಡ್ಕೊಂಡು ಎದ್ದು ಹೋಗೋದು ಗೆದ್ದು ಹೋಗೋದು ಒಂದು ಬದುಕ. ಅಂಥ ಬದುಕಿನಾಗ ಒಂದು ಬಂಗಾರ ಪದಕ ಐತಿ. ನನಗೊಂದು ಅವಕಾಶ ಕೊಟ್ರಿ. ಯಾಕಂದರೆ ಇಲ್ಲೆಲ್ಲ ದೊಡ್ಡ ಸಾಹಿತ್ಯ ಸಮ್ಮೇಳನ, ಎಲ್ಲ ಮಹಾತ್ಮರು ಕವಿಗಳು ಎಲ್ಲರೂ ಬಂದು ಈ ವೇದಿಕೆ ಮೇಲೆ ನನಗೂ ಕಲಾವಿದರನ್ನು ನೋಡಿದೆ, ಎಲ್ಲರನ್ನು ನೋಡಿ ನನಗೊಂದು ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸಿ ಅದಕ್ಕೆ ಹೇಳಿದ್ರು ಮಾತಾಡಿ ಲಘು ಮುಗಿಸತ್ತೇಳಿ. ಏನೆಲ್ಲ ಮಾಡೈತಿ ಮಾತು, ಮಾತಿಗೆ ಜಗವೆಲ್ಲ ಹೋಗೈತಿ ಸೋತು. ಹುಚ್ಚರಣ ಎಚ್ಚರ ಮಾಡಿದ್ದು ಮಾತು, ಶಾಣ್ಯರಿಗೆ ಹುಚ್ಚ ಹಿಡಿಸಿದ್ದು ಮಾತು. ಅರಸನ ತಿರ್ಕೋಳಕ್ಕೆ ಹಚ್ಚಿದ್ದು ಮಾತು, ತಿರ್ಕಿಗೆ ಅಧಿಕಾರ ಕೊಟ್ಟದ್ದು ಮಾತು. ಊರಿಗೆ ಊರಿಯ ಹಚ್ಚಿದ್ದು ಮಾತು, ಮಾತಿನ ಮಳೆಯಾಗಿ ಆರಿಸಿದ್ದು ಮಾತು. ಖುಷಿಯ ತುಂಬಿ ಕುಣಿಸಿದ್ದು ಮಾತು, ಚಿಂತೆಗೆ ಮರಮರ ಮರಗಿಸಿದ್ದು ಮಾತು. ಬಲ್ಲವರ ಬಾಯಾಗ ಬೆಲ್ಲದ ಮಾತು, ಅಲದವರ ಬಾಯಾಗ ಗಿಲ್ಲದ ಮಾತು. ಬೀಳಿಗೆ ಬಿದ್ರಿ ಸಿದ್ಧನ ಮಾತು, ವಾಟ್ಸಪ್ ಮೊಬೈಲ್ದಾಗ ಹೆಸರಾದ ಮಾತು, ವಾಟ್ಸಪ್ ಮೊಬೈಲ್ದಾಗ ಹೆಸರಾದ ಮಾತು ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಹೊಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮಗೆ ಎಂಥವ್ರು ಕೊಟ್ಟಾರಂದ್ರೆ ನೋಡಿ, ಎಂಥ ಬೆಳ್ಳನ ಬೆಳಗಾಗಿ ಬೆಳ್ಳಿ ಮೂಡಲ ಹರಿದು ಒಳ್ಳಳ್ಳಿ ಮೇಣ ಗಡಿ ತೆಗೆದು, ಒಳ್ಳಳ್ಳಿ ಮೇಣ ಗಡಿ ತೆಗೆದು ಆಡ್ಯಾವು ಗರ್ತಿಗಂಗವನ ಉಡಿಯಾಗ. ತುಂಬಿದ ಒಳೆಯಾಗ ಕೊಂಬ ಕಾಣುವುದೇನು, ಬಂಗಾರದಿನಿಯ ಬಸವಣ್ಣ, ಬಂಗಾರದಿನಿಯ ಬಸವಣ್ಣ ಬರುವಾಗ ತುಂಬಿದ ಗಂಗವ್ವ ತುಳಿಕ್ಯಾಳು. ಅಷ್ಟು ಅದ್ಭುತದ ಮಾತು. ಬಸವ ಬಂಡಿನ ಹೂಡಿ ಶಿವನ ನಂದಿನ ಹೂಡಿ ಪಾರ್ವತಿ ದೇವಿ ರಥವೇರಿ, ಪಾರ್ವತಿ ದೇವಿ ರಥವೇರಿ ಬರುವಾಗ ಬಂದಂತ ಮಾಡ ಬೈಲ ಶಬ್ದಗಳು ಎತ್ತ ಜೋಡಿಸಾರು. ಪುಂಡಿಯ ಗಿಡದಾಗ ಕೆಂಡ ಒಗದವನ್ಯಾರು, ಪುಂಡ ಬಬಲಾದಿ ಅಪನಾರು, ಪುಂಡ ಬಬಲಾದಿ ಅಪನಾರ ಆಡಿದ ಮಾತ ಬಂಡಿಗೆ ಕೀಲ ಚೆಡದಂಗ ಅಂತೋದ್ರಿ. ಆ ಆಕಾಶ ಅಡ್ಡುಣಿಗೆ ಮಾಡಿ ಭೂಮಿ ತೂಕದ ಜಂಕ, ಆಕಾಶದ ಅಡ್ಡುಣಿಗೆ ಮಾಡಿ ಭೂಮಿ ತೂಕದ ಜಂಗ. ಸಿಡಲ ಮಿಂಚವನ ಶಿವಪೂಜಿ, ಸಿಡಲ ಮಿಂಚವನ ಶಿವಪೂಜಿ. ಸದಾಶಿವ ಮದುವೆಗಳಾಗ್ಯಾನ ಶಿವರಾತ್ರಿಗೆ ಅಂತ ನಮ್ಮ ಹಂತಿಪದ್ದವ್ರು ಹೇಳ್ತಿದ್ರು. ನಮ್ಮ ಹಂತಿಪದ್ದವ್ರು ಹೇಳ್ತಿದ್ರು ಇವನ್ನೆಲ್ಲ ಎಡಕಿನ ಹೊಲದಾಗ ಅಡಿಕೆ ಬಿತ್ತವನ ಯಾರು, ನಡಕಟ್ಟಿನ ಹುಡುಗ ನಣತಮ್ಮ, ನಡಕಟ್ಟಿನ ಹುಡುಗ ನಣತಮ್ಮನ ಮನೆಯಾಗ ಹಣಕಟ್ಟಿನ ಹೋರಿ 16. ಯಾಕೋ ಬಸವ ಬೆಲ್ಲಕ್ಕೆ ನಡುತ್ತೇವೋ, ಕಣಕಲ್ಲ ರಾಸಿ ಮಣಕಾಲಿಗೆ ಬತ್ತು, ಹುಲ್ಲುಲ್ಲಿಗೋ ಸಲಾಮ್ರಿಗೋ ಅಂತೇಳಿ ಹಂತಿ ಕಟ್ಟಿ ಹೊಡುವಾಗ ಹೇಳ್ತಿದ್ರು. ಕೈತಾ ಕೈಯೋ, ಗಂಧ ಹಚ್ಚಿದ ಕೈಯೋ, ಕಾಲ್ತಾ ಕಾಲು, ಗೆಜ್ಜೆ ಕಟ್ಟಿದ ಕಾಲು, ಕತ್ರಿ ಬಿತ್ರಿ ಹೆಣ್ಣ ನೀನು ಕತ್ರಿ ಏನು ಮಾಡಿದಿ, ಮೂರ್ದು ಇರ್ತಿದಂತ ಹೋದ ದಂದ ಕಾಲಾಗಿ ಇಟ್ಟಿದ್ಯಾ. ದೀಬ್ರದ ಹಿಂಡಿ ಹೆಣ್ಣ ನೀನು ದೀಪ ಏನೋ ಮಾಡಿದಿ, ಆರ್ಗೀರಿತಂತ ಹೋದ ಮಳಗಿ ಮ್ಯಾಲ ಇಟ್ಟಿದ್ಯಾ. ಸಣ್ಣಗೇಡಿ ಹೆಣ್ಣ ನೀನು ಸುಣ್ಣ ಏನೋ ಮಾಡಿದಿ, ಬೆಣ್ಣೆ ಹಳ್ಳ ಅಂತ ನಾನು ಬಾಯಾಗ ಹಾಕೊಂಡು ಬಿಟ್ಟಿದ್ಯಾ. ಇವೆಲ್ಲ ಅವಾಗ ನಗ್ಸಾಕ, ಬೆಳತಾನ ಹಂತಿ ಹೊಡಿಯಾಕ, ಆ ಚಿಂತಿ ಮರ್ಯಾಕ ನೋಡಿ ಅಂಥವ್ರು ಯಾರು. ಹಾಡ ಬರ್ತಾವಂತ ಹಾರ್ಯಾರಿ ಬರಬೇಡ, ಹಾಡ ಬರ್ತಾವಂತ ಹಾರ್ಯಾರಿ ಬರಬೇಡ. ಹಾಡ ನಮ್ಮಲ್ಲಿ ಹಗಿ ಹಾಕಿ, ಹಾಡ ನಮ್ಮಲ್ಲಿ ಹಗಿ ಹಾಕಿ ಅಲ್ಲೇ ಹುಡುಗ ಹಳಿಸೇರು ತಂದು ಆಳ್ಕೋರು. ಹಳ್ಳದ ದಂಡಿಲಿ ಲಕ್ಕಿಯ ಗಿಡ ಹುಟ್ಟಿ ಲೆಕ್ಕಿಲ್ಲದ ಹಾಡು ನಮ್ಮಲ್ಲೇ, ಲೆಕ್ಕಿಲ್ಲದ ಹಾಡು ನಮ್ಮಲ್ಲೇ ಎಲೆ ಹುಡುಗ ಲೆಕ್ಕುಳಿಗೆ ತಂದು ಬರ್ಕೋರು ಅಂತ ಹೇಳಿದ್ರು. ಅಂತ ಪುಂಡಿಯ ನೋಡಿ ಅಂತಂದು ಅವ್ರ ಪುಂಡಿಯ ಕಾಲ ಉಡಿಯಾಗ ಹಾಕಿಕೊಂಡು ಕಂಡವ್ರ ಕಾಲ ಹೆಣ್ಮಗಳು ಗಂಡನ ಮನೆಗೆ ಹೋಗುವ ಮುಂದೆ ಹಾಡು ಹೇಳ್ಯಾರ. ಪುಂಡಿಯ ಕಾಲ ಉಡಿಯಾಗ ಕಟ್ಕೊಂಡ ಕಂಡವ್ರ ಕಾಲ ಹಿಡ್ದಾರ ಎಲೆ ಹುಡುಗಿ ಗಂಡನ ಮನೆಯ ಬಿಡಲಿಲ್ಲ ಅಂದಾರ. ಅಂತ ಅದ್ಭುತ.
ಭಾಳ ಅದ್ಭುತ ಮಾತು ಮಾತಾಡ. ಮತ್ತು ನಮ್ಮ ತಾಯಿಗಳು ಅಂಥವ ಹೇಳ್ಯಾರ, ಹೆಣ್ಣೊಂದ ಹಡದಿನಿ ಬಣ್ಣದ ಗೌರಿನ ಅಣ್ಯರಿಗೆ ಹೆಂಗ ಕೊಡಲೇವ ನನ್ನ ಮಗಳ, ಬೆನ್ನಿಲಿ ಬಿದ್ದ ತಮ್ಮಗ ದಾರಿ ಎರ್ದೇನು. ಪಿಲ್ಲೆದ ಕಾಲಕ್ಕೆ ಮೆಲ್ಲಕ್ಕೆ ಬರ್ತಾಳ ನೋಡಿ, ಹೆಣ್ಮಗಳು ಗಂಡನ ಮನೆಗೆ ಹೋಗು ಮುಂದೆ ಪಿಲ್ಲೆಗಾಗಿ ಉಡಿಯಕ್ಕೆ ಹಾಕೊಂಡು ಹೋಗು ಮುಂದೆ, ಪಿಲ್ಲೆದ ಕಾಲಕ್ಕೆ ಮೆಲ್ಲಕ್ಕೆ ಬರ್ತಾಳ, ನಿಲ್ಲಸ ತಮ್ಮ ನಿನ್ನ ಕುದ್ರಿ ನನ್ನ ಮಗಳ, ಎಲ್ಲರಿಗೆ ಹೇಳಿ ಬರ್ತಾಳ. ಅರಸನ ಮೇಯಾಕಿ ಸರ್ಪಣಿ ಕಾಲಾಕಿ ಅರಸನ ಗೂಡ ಬರ್ತಾಳ ನನ್ನ ಮಗಳ. ಮಗಳು ಒಳೆಯ ಬರೋ ಮುಂದೆ ತಾಯಿ ನೋಡಿ ಅಕೃತಿ ಪಡುವಂಥದ್ದು ಎಂಥದ್ದು. ಅರಸಿನ ಮೇಯಾಕಿ ಸರ್ಪಣಿ ಕಾಲಾಕಿ ಅರಸನ ಗೂಡ ಬರ್ತಾಳ ನನ್ನ ಮಗಳ, ಪಾರ್ವತಿ ಶಿವಗ ಬಲಜೋಡ. ಎಂಥ ಅದ್ಭುತದ ಶಕ್ತಿಯನ್ನ ಅವರೆಲ್ಲ ನಮ್ಮ ಜಾನಪದವ್ರು ಕಟ್ತಿದ್ರು ಅಂದ್ರೆ ಇಲ್ಲೇ ನೋಡ್ರಿ. ಯಮಧರ್ಮ ಇಲ್ಲೇ ಜಾನಪದವ್ರು ಮಾಡಿದ್ದ, ಯಮಧರ್ಮನ ಹಿಡ್ಕೊಂಬಂದದ್ದು ಇಲ್ಲೇ, ಸಾವಿತ್ರಿ ಕಟ್ಟಿದ್ದಿಲ್ಲೇ. ಅವೆಲ್ಲ ನಮ್ಮ ಕಲಾವಿದರು, ಆಗಿನ ಕಲಾವಿದರು ಎಂಥವ್ರು ಇದ್ರು ಅಂದ್ರೆ ಭಕ್ತ ಮಾರ್ಕಂಡ್ಯನ್ನು ನೋಡ್ಬೇಕು, ಅವ್ರು ಹೆಂಗ್ ಬರುವಂತ ನೋಡ್ಬೇಕು. ಹೇಮರೆಡ್ಡಿ ಮಲ್ಲಮ್ಮಂದ ಲಿಂಗ ಹೊಡೆದು ಬರುವಂತ ಜಾನಪದ ಮಾಡು, ಇಡೇ ನಾಟಕದ ಚಪ್ಪು ಕತ್ತಲು ಬೀಳ್ತಿತ್ತು. ಈಸೂರ್ಲಿ ಪರಮಾತ್ಮ ಬಂದೇನು ಅಂತ ಹೇಳ್ತಿದ್ರು. ನಮ್ಮ ಜಾನಪದವ್ರ ಶಕ್ತಿ ಎಂಥದ್ದು ಅಂದ್ರೆ, ಈ ಆಕಾಶ ಭೂಮಿ ಎಷ್ಟು ಎತ್ತರ ಐತಲ್ಲ, ಇದು ಎಷ್ಟು ಅಗಲ ಐತಲ್ಲ, ಇಷ್ಟು ದ್ವಾರದ ನಮ್ಮ ಜಾನಪದವ್ರ ಶಕ್ತಿ ಐತಿ. ಯಾಕಂದ್ರೆ ಅವ್ರು ಭಾಳ ಅದ್ಭುತ. ಯಾಕಂದ್ರೆ ಈಗ ನಾವೇನ ಸ್ವಲ್ಪ ಏನಾರ ಮಾಡ್ಕೊಂಡೇವು, ಅವರು ನಾವು ಬಗ್ಸ್ಯಾನ್ ನೀರು ಕುಡಿದು ದೊಡ್ಡವ್ರು ಅಂತೇಳಿ. ಈಗೆಲ್ಲ ಒಂದಿದ್ದಿಟ್ಟ ಮೊಬೈಲ್ದಾಗ ಬಂದು ಕಾಲ ಎಂಥದಿ ಕಲಿಕಾಲ, ಎಲ್ಲರ ಕಾಲು ಅಂತರ್ ಮ್ಯಾಲ, ಎಲ್ಲರ ಕೈಯಾಗ ಬಂದೈತಿ ಮೊಬೈಲ, ಎಲ್ಲರೂ ಮಾತಾಡ್ತಾರೆ ನಂಬರ್ ಮ್ಯಾಲ. ಈ ಕಾಲ ಇದು ಕಾಲ ಬೆಳೆ ಈಗ ಒಂದು ಹೊಸದು ನಾವೊಂದು ಹಾಡ ಬಿಟ್ಟಿವಿ, ಸಿದ್ದಪ್ಪ ಬಿದ್ರಿ ಜಾನಪದ ಜವಾರಿ ಅನ್ನೋದು ಅದು ಈಗ ಒಂದು ಹಾಡ ಬಿಟ್ಟಿನಿ ಮಂಡಿ. ಅದು ಹಾಡು ಎಂಥದ್ದು, ಎಂಥ ಕಾಲೋತು ಕಾಲು ಎಂಥದ್ದು ಬಂತು, ಎಂಥ ಕಾಲೋತು ಕಾಲು ಎಂಥದ್ದು ಬಂತು, ಮೈ ಮುರಿದ ದುಡಿ ಅವ್ರೀಗ ಭೂಮಿಯಾಗಿಲ್ಲಂಗಾತು, ಹರಾಮ್ ತಿಂದ ತಿರುಗು ಮಂದಿ ಊರಾಗ ಹೆಚ್ಚಿಗಾದ್ರು, ದೇವ್ರಂತ ತಿಳ್ಕೊಂಡು ಅವ್ರು ದೆವ್ವಾಗಿ ಬಿಟ್ರು, ಹಳ್ಳಿ ಪ್ಯಾಟಿ ಊರಿಗೆಲ್ಲ ಕೊಳ್ಳಿಗಿಟ್ಟ ಹೊಂಟ್ರು, ಧರ್ಮದ ನ್ಯಾಯ ಹೇಳು ಹಿರಿಯಾಗ ಮರ್ಯಾದಿಲ್ಲಂಗಾತು, ಸುಳ್ಳು ಹೇಳಿ ಸುಲಿಗೆ ಮಾಡ ಬಾಸಿಗೆ ಬಾಲ ಬಂತು.